ஓம் கணபதயே நமஹ ஸ்ரீ குருப்யோ நமஹ ஹரிஹி ஓம். நமஸ்கார. ಇಲ್ಲಿ ಭರತಾದಿಗಳು ಭರದ್ವಾಜ ಮುನಿಗಳ ಸೂಚನೆಯ ಮೇರೆಗೆ ಶ್ರೀರಾಮನನ್ನು ಹುಡುಕಿಕೊಂಡು ಚಿತ್ರಕೂಟ ಪರ್ವತಕ್ಕೆ ಬಂದಿದ್ದಾರೆ. ಏನು ಸೈನ್ಯ, ಆನೆಯ ಮೇಲೆ ಸವಾರಿ ಮಾಡಿ ಬರುವವರು, ಕುದುರೆಯ ಮೇಲೆ ಸವಾರಿ ಮಾಡಿ ಬರುವವರು, ರಥದ ಮೇಲೆ ಬರುವವರು, ಕಾಲಾಳುಗಳು, ಹೀಗೆ ಅನೇಕ ಜನರಿಂದ ಪ್ರಾಣಿಗಳಿಂದ ಕೂಡಿದ ಸೈನ್ಯದಿಂದ ಭರತ ಚಿತ್ರಕೂಟಕ್ಕೆ ಬರ್ತಾ ಇದ್ದಾನೆ. ಹೀಗಾಗಿ ಆ ಕಾಡಿನಲ್ಲಿ ಧೂಳು ಏರ್ಪಟ್ಟಿದೆ. ಹಾಗೆಯೇ ಕಾಡಿನ ಪ್ರಾಣಿಗಳು ಈ ಸಪ್ಪಳದಿಂದ, ಈ ಬರ್ತಕ್ಕಂತಹ ಒಂದು ಸಮೂಹದಿಂದ ಭಯಭೀತರಾಗಿ ಓಡುತ್ತಿದ್ದಾವೆ, ಚೀರ್ತಾ ಇದ್ದಾವೆ. ರಾಮ ಇದನ್ನು ಗಮನಿಸಿ ಲಕ್ಷ್ಮಣನ ಕುರಿತು ಹೇಳ್ತಾನೆ, ಯಾವುದೋ ಸೈನ್ಯ ಬಂದಿರಬಹುದು ಕಾಡಿಗೆ, ಬಹುಶಃ ನೋಡಿ ಹೇಳು ಅಂತ ಹೇಳ್ತಾನೆ. ಲಕ್ಷ್ಮಣ ಒಂದು ಎತ್ತರವಾದ ಮರದ ಮೇಲೆ ಹತ್ತಿ ನೋಡ್ತಾನೆ. ನೋಡಿ ಬಂದು, ಅಣ್ಣ ಬೇಗ ಯುದ್ಧಕ್ಕೆ ರೆಡಿಯಾಗು, ನಾವು ಯುದ್ಧ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಇರಪ್ಪ ಯಾಕೆ, ಏನಾಯಿತು ಅಂತ ರಾಮ ಕೇಳ್ತಾನೆ. ಲಕ್ಷ್ಮಣ ಹೇಳ್ತಾನೆ, ಭರತ ಇದ್ದಾನಲ್ಲ, ಅವನು ನಿನ್ನ ಮೇಲೆ ಯುದ್ಧ ಮಾಡಬೇಕು ಅಂತ ಹೇಳಿ ಸೈನ್ಯ ಕರ್ಕೊಂಡ್ಬರ್ತಾ ಇದ್ದಾನೆ, ಅದರಿಂದ ನಾವು ಯುದ್ಧ ಮಾಡ್ಬೇಕು ಭರತನ ಮೇಲೆ ಅಂತ ಹೇಳ್ತಾನೆ. ಅದಕ್ಕೆ ರಾಮ, ಆಗಲ್ಲ, ಭರತ ಎಂದಾದರೂ ನನ್ನ ಮೇಲೆ ಅಪಚಾರವನ್ನು ಮಾಡಿದ್ದಾನೆಯೇ, ಎಂದಾದರೂ ದ್ವೇಷವನ್ನು ತೋರಿದ್ದಾನೆಯೇ, ಅವನು ನನ್ನ ಮೇಲೆ ಪ್ರೀತಿಯನ್ನೇ ಗೌರವವನ್ನೇ ಇಟ್ಟುಕೊಂಡಿದ್ದಾನೆ, ಅವನು ಹಾಗೆ ಮಾಡುವವನಲ್ಲ, ಅವನು ಧರ್ಮಾತ್ಮ, ವಿಚಾರಿಸೋಣ ಬರಲಿ ಅವನು ಅಂತ ಹೇಳ್ತಾನೆ. ನಂತರ ಭರತ ಬರ್ತಾನೆ, ರಾಮನನ್ನು ನೋಡ್ತಾನೆ. ದೂರದಿಂದ ನೋಡುವಾಗ ಅವನಿಗೆ ತನ್ನಿಂದಾಗಿ ರಾಮನಿಗೆ ಎಷ್ಟು ಕಷ್ಟ ಬಂದಿತ್ತಲ್ಲ ಅಂತ ದುಃಖ ಆಗತ್ತೆ. ಚಕ್ರವರ್ತಿಯಾಗಿ ಸಿಂಹಾಸನದ ಮೇಲೆ ಇರಬೇಕಾದಂತಹ ರಾಮ ಈ ರೀತಿಯಾಗಿ ಕಾಡಿನಲ್ಲಿ ಒಂದು ನಾರು ಮಡಿಯನ್ನು ಉಟ್ಟು, ಅಲ್ಲಿರುವ ಒಂದು ಧೂಳು ಮಣ್ಣು ಇವನ್ನೆಲ್ಲ ಮೈಗೆ ಸೋಕಿಸಿಕೊಂಡು ಇದ್ದಾನಲ್ಲ, ಇಷ್ಟು ದುಃಖವನ್ನ ಪಡ್ತಾ ಇದ್ದಾನೆ ಅಂತ, ಅಂದ್ರೆ ಇಷ್ಟು ಕಷ್ಟವನ್ನ ಪಡ್ತಾ ಇದ್ದೇನೆ ಅಂತ ಇವನು ಭರತ ಭಾವಿಸ್ತಾನೆ. ಭಾವಿಸಿ ದುಃಖನಾಗಿ, ದುಃಖದಿಂದ ಮೂರ್ಛಿತನಾಗಿ ಬಿದ್ದು ಬಿಡ್ತಾನೆ. ರಾಮನೇ ಬಂದು ಭರತನಿಗೆ ಉಪಚಾರವನ್ನು ಮಾಡಿ ಅವನನ್ನ ಮತ್ತೆ ಪ್ರಜ್ಞೆ ಬರುವ ಹಾಗೆ ಮಾಡ್ತಾನೆ. ನಂತರ ಇಬ್ಬರ ಸಂವಾದ ನಡೆಯುತ್ತೆ. ಅಲ್ಲಿ ದಶರಥ ಮೃತನಾದ ವಿಷಯ ರಾಮನಿಗೆ ತಿಳಿಯುತ್ತೆ. ರಾಮ ದಶರಥ ಮಹಾರಾಜನಿಗೆ ಪಿಂಡ ಪ್ರದಾನಾದಿ ಕಾರ್ಯಗಳನ್ನ ಮಾಡ್ತಾನೆ. ನಂತರ ಭರತ ರಾಮನನ್ನ ಕುರಿತು ಹೇಳ್ತಾನೆ, ನಾನು ಇಲ್ಲದೆ ಇರುವಾಗ ಈ ರೀತಿ ಎಲ್ಲ ಆಗಿ ಹೋಯಿತು, ನೀನು ದಯವಿಟ್ಟು ರಾಜ್ಯಕ್ಕೆ ಹಿಂತಿರುಗು, ನಿನ್ನದೇ ರಾಜ್ಯ, ನನ್ನದಲ್ಲ, ಬೇಕಾದ್ರೆ ನಿನ್ನ ಬದಲು ನಾನು ವನವಾಸವನ್ನು ಮಾಡುತ್ತೇನೆ ಅಂತ ಹೇಳ್ತಾನೆ. ನಾನು ಮಾತ್ರ ರಾಜನಾಗೋದಿಲ್ಲ ಅಂತ ಹೇಳ್ತಾನೆ ಭರತ. ಆದರೆ ರಾಮ ಹೇಳ್ತಾನೆ, ಇಲ್ಲ, ಇದು ನಮ್ಮ ತಂದೆಯವರ ಒಂದು ಆಜ್ಞೆ, ನೀನು ರಾಜನಾಗಬೇಕು, ನಾನು ವನವಾಸವನ್ನು ಮಾಡಬೇಕು ಅಂತ ಹೇಳ್ತಾನೆ. ಹೀಗೆ ಅನೇಕ ಬಾರಿ ಒತ್ತಾಯಿಸಿದಾಗ ರಾಮ ಹೇಳ್ತಾನೆ, 14 ವರ್ಷ ನೀನು ರಾಜ್ಯವನ್ನು ಆಳು, 14 ವರ್ಷ ನಂತರ ನಾನು ವನವಾಸವನ್ನ ಮುಗಿಸಿ ಬಂದು ಆಮೇಲೆ ರಾಜ್ಯವನ್ನು ಆಳುತ್ತೇನೆ ಅಂತ. ಆದರೂ ಭರತ ಕೇಳೋದಿಲ್ಲ. ಆಗ ತ್ರಿಕಾಲಜ್ಞಾನಿಗಳಾದ ವಸಿಷ್ಠರು ಈಗೆಲ್ಲ ನಡೆಯುತ್ತೆ ಅಂತ ಮೊದಲೇ ಅವರಿಗೆ ತಿಳಿದಿದ್ದರಿಂದ ಅವರು ಒಂದು ಸುವರ್ಣಮಯವಾದ ಪಾದುಕೆಯನ್ನ ತಂದಿರುತ್ತಾರೆ. ಅವರು ಒಂದು ಉಪಾಯವನ್ನು ಮಾಡ್ತಾರೆ. ಭರತನನ್ನ ಕರೆದು ಹೇಳ್ತಾರೆ, ರಾಮ ಬರುವುದಿಲ್ಲ, ಅವನು ಧರ್ಮವನ್ನು ಬಿಡುವುದಿಲ್ಲ, ತಂದೆಯ ಮಾತನ್ನ ಸುಳ್ಳಾಗಲು ಬಿಡುವುದಿಲ್ಲ, ಆದ್ದರಿಂದ ನಿನಗೂ ರಾಜ್ಯಭಾರ ಮಾಡಲು ಇಷ್ಟವಿಲ್ಲ, ರಾಮನಿಗೆ ರಾಜ್ಯವನ್ನು ಕೊಡಬೇಕೆಂಬುದು ನಿನ್ನ ಬಯಕೆ, ಹೀಗಾಗಿ ಈ ಚಿನ್ನದ ಪಾದುಕೆಯನ್ನು ಸ್ವೀಕರಿಸು, ಇದನ್ನ ರಾಮನ ಬಳಿ ಇಟ್ಟು ರಾಮನಿಗೆ ಒಂದು ಕೆಲವು ಸಮಯದವರೆಗೆ ಅದರ ಮೇಲೆ ನಿಂತು ಕೊಡಲು ಹೇಳು, ಆ ಪಾದುಕೆಯನ್ನೇ ತೆಗೆದುಕೊಂಡು ಹೋಗಿ ಸಿಂಹಾಸನದಲ್ಲಿಟ್ಟು ರಾಜ್ಯಭಾರ ಮಾಡಬಹುದು ಅಂತ ಹೇಳ್ತಾರೆ. ಇದು ಅವ್ರಿಗೆ ಪರವಾಗಿಲ್ಲ, ಸರಿ ಇದೆ ಅನ್ಸುತ್ತೆ, ಹಾಗೆ ಮಾಡ್ತಾರೆ. ಭರತ ಪ್ರಾರ್ಥನೆಯನ್ನು ಮಾಡಿದಾಗ ರಾಮ ಹಾಗೆ ಆಗಲಿ ಅಂತ ಹೇಳಿ ಪಾದುಕೆ ಮೇಲೆ ಕಾಲನ್ನ ಇಟ್ಟು ಪಾದುಕೆಯನ್ನು ಕೊಡ್ತಾನೆ.
ಶ್ರೀರಾಮ ಪಾದುಕೆಯನ್ನ ಭರತ ಅತ್ಯಂತ ಭಕ್ತಿ ಗೌರವಗಳಿಂದ ಶ್ರದ್ಧೆಯಿಂದ ತನ್ನ ಶಿರದ ಮೇಲೆ ಇಟ್ಟುಕೊಂಡು ಹೋಗಿ ಅದನ್ನ ಸಿಂಹಾಸನದ ಮೇಲೆ ಇಟ್ಟು ಅದನ್ನೇ ರಾಮ ಅಂತ ತಿಳ್ಕೊಂತಾನೆ. ಆ ರಾಜ್ಯದಲ್ಲಿ ಸಿಂಹಾಸನದಲ್ಲಿ ಬೇರೆ ಯಾರು ಕೂತ್ಕೊಳ್ಳೋದಿಲ್ಲ, ರಾಮನ ಪಾದುಕೆಯನ್ನೇ ಇಟ್ಟಿರ್ತಾರೆ, ಅವನೇ ರಾಮ ಅಂತ ತಿಳ್ಕೊಂಡು ರಾಜ್ಯಭಾರ ಮಾಡ್ತಾ ಏನು ವಿಷಯಗಳನ್ನ ರಾಜನಿಗೆ ಹೇಳಬೇಕು ಅದನ್ನ ಪಾದುಕೆಗೆ ಹೇಳ್ತಾ ಇರ್ತಾರೆ, ಅದೇ ಶ್ರೀರಾಮ ಅಂತ ಹೇಳ್ಕೊಂಡು. ಹೀಗೆ ಇಲ್ಲಿ ಭರತನ ಒಂದು ಪ್ರೀತಿ, ಅಣ್ಣನ ಮೇಲಿರುವ ಪ್ರೀತಿ ತಿಳಿಯುತ್ತೆ ಈ ವಿಷಯದಿಂದ. ಹೀಗೆ ಒಂದು ನಾಲ್ಕಾರು ತದಲ್ಲು ಮಾತುಗಳನ್ನಾಡಿದ್ದೇನೆ. ಎಲ್ಲಿನಾರು ತಪ್ಪುಗಳಿದ್ದರೆ ಅದನ್ನು ಕ್ಷಮಿಸಿಬಿಟ್ಟು ಒಳ್ಳೆ ದಿನ ಇದ್ರೆ ಸ್ವೀಕರಿಸಬೇಕು ಎಂದು ಪ್ರಾರ್ಥನೆ ಮಾಡ್ತಾ ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವಸಮರ್ಪಿತ ಅಂತ ಹೇಳ್ತಾ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.